ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದ ಏಳನೆಯ ಸಂಚಿಕೆ ರಮ್ಯವಾದ ಚಿತ್ರಕೂಟವನ್ನು ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ಚಿತ್ರಕೂಟಕ್ಕೆ ಎಂಬುದು ಈ ಅಧಿಕರಣದ ಒಂದು ಶಿರೋನಾಮೆ. ಇಲ್ಲಿ ಜರುಗತಕ್ಕಂಥ ಘಟನೆಗಳು ಕೂಡ ಚಿತ್ರಕೂಟವೇ, ಅಂದರೆ ಚಿತ್ರ ಚಿತ್ರ ಆಗಿರತಕ್ಕಂಥದ್ದು. ಹಾಗೆಯೇ ಮುಂದಿನ ರಾಮಾಯಣದ ನಡೆಗೆ ತನ್ನದೇ ಆದ ರೀತಿಯಲ್ಲಿ ಜಾಗರಣೆಯನ್ನು ನೀಡತಕ್ಕಂಥದ್ದು. ಮುಂದುವರಿಯೋಣ ಚಿತ್ರಕೂಟಕ್ಕೆ. ಕೇಕೆ ಭರತರಿಗೆ ಇರ್ಮಡಿಯ ಕಾತರತೆ ಕೇಳ್, ಕವಿಗೆ ಗಿರಿವನ ಪ್ರಿಯ ರಾಮ ಸಂದರ್ಶನಂಗೆಯೇ ಕಾನನಾಂತರದಿ ಕರೆತರಲ್ ಅಲ್ತು ಸಾಕೇತಪುರಿಗೆ ಮರಳಿಸಲಲ್ತು ಮಣಿಮಕುಟ ಧಾರಣಿಗೆ ಸೌಮಿತ್ರಿಯೋಲಂತೆ ರಾಮ ಸೀತಾ ವನರಂಗಮಂ ಚರಿಸಲ್ ಆನುತ್ಕಂಠಿತಂ ಮಲೆಯನಾಡನಗೆ ತಾಯಿ ಮನೆ ಕಾಡು ದೇವರ ಬೀಡು ಗಿರಿಯ ಮುಡಿ ಶಿವನ ಗುಡಿ ಗಿರಿಯ ಮುಡಿ ಶಿವನ ಗುಡಿ ಬನವೆಣ್ಣೆ ಮೊದಲಿನ ಕವಿರಾಮಚಂದ್ರನೀ ಸೀತಾ ಕಲಾಕಾಂತೆ ನಿತ್ಯ ವನವಾಸಿಯದರಿಂದಂ ಈ ಕಬ್ಬಿಗಂ ಗಿರಿವನ ಪ್ರೇಮ ಸಾದೃಶದಿಂ ಸಮರಸಂ ಸಮಹೃದಯೇ ರಾಮರಸ ಋಷಿಗೆ ಸಮರಸಂ ಸಮಹೃದಯೇ ವನದೇಶಮಂ ಸವಿದಪೆನ್ ಸೀತಾರಮಣನೊಡನೆ ಸೀತಾರಮಣನೊಡನೆ ವನದೇಶಮಂ ಸವಿದಪೆನ್. ತಮಗೆ ತಿಳಿಸಿರುವ ಹಾಗೆ ಚಿತ್ರಕೂಟದ ಅಧಿಕರಣ ಆರಂಭ ಆಗುವುದೇ ಚಿತ್ರ ವಿಚಿತ್ರ ಅಚ್ಚುಕಟ್ಟಾದ ವರ್ಣನೆಗಳಿಂದಲೇ. ಗಿರಿವನ ಪ್ರಿಯ ರಾಮ ಸಂದರ್ಶನವನ್ನು ಕಾನನದಲ್ಲಿ ಮಾಡಲು ಕವಿಗೆ ಕಾತುರತೆ ಇದೆ ಎನ್ನುತ್ತಾರೆ ಕುವೆಂಪು. ಅವನನ್ನು ಅಯೋಧ್ಯೆಗೆ ವಾಪಸ್ಸು ಕರ್ತರಲಿಕ್ಕಲ್ಲ, ಹಾಗೂ ಅವನಿಗೆ ಮತ್ತೆ ಸೂರ್ಯ ವಂಶದ ಆ ಒಂದು ಮುಕುಟ, ಆ ಕಿರೀಟ ಧಾರಣೆ ಅದಕ್ಕಲ್ಲ. ಸಂಗ ಮಂಗಲ ತುಂಗ ಶೃಂಗ ವನರಂಗಮಂ ಸೌಮಿತ್ರಿಯೋಲಂತೆ, ಈ ಲಕ್ಷ್ಮಣನನ್ನು ತಂದಿದ್ದಾರೆ ಕುವೆಂಪು. ಮಹಾತ್ಯಾಗಿ ಲಕ್ಷ್ಮಣ, ಲಕ್ಷ್ಮಣೋ ಲಕ್ಷ್ಮೀ ಸಂಪನ್ನ ಅನ್ನೋ ಹಾಗೆ ರಾಮನಿಗೆ ನೆರಳಾಗಿ ಇದ್ದವ ಅಂಥ ಮಹಾನುಭಾವ ಸೌಮಿತ್ರಿ. ಅವನ ಹಾಗೆಯೇ ರಾಮ ಸೀತಾ ಪುಣ್ಯ, ಆ ಪುಣ್ಯ ಸಂಗ, ಆ ಸಂಗಮಂಗಲ, ಆ ಮಂಗಲದ ತುಂಗ, ಆ ತುಂಗದ ಶೃಂಗ, ಆ ಶೃಂಗದ ಮನರಂಗ. ನೋಡಿ, ಕುವೆಂಪು ಅವರು ನಮಗೆ ನೀಡ್ತಾ ಇರ್ತಕ್ಕಂಥ ಮಲೆನಾಡಿನ ವರ್ಣನೆ ಈಗ್ಗೆ 80 ವರ್ಷದ ಹಿಂದಿನ ವರ್ಣನೆ ಅದು. ಮಲೆಯ ನಾಡಿನಗೆ ತಾಯಿ ಮನೆ, ಕುಪ್ಪಳ್ಳಿ ಸೀಮೆ ತಾಯಿ ಮನೆ, ಜನತೆಯ ಬದುಕಿನ ಪ್ರತಿಬಿಂಬ ಸಾಹಿತ್ಯ ಕುವೆಂಪು ಅವರ ಈ ಕಾವ್ಯದಲ್ಲಿ ತಾನೇ ತಾನಾಗಿ ಮುಂದುವರೆದಿದೆ. ಕಾಡು ದೇವರ ಬೀಡು, ಅವರಿಗೆ ಕಾಡೇ ದೇವರ ಬೀಡು. ಗಿರಿಯ ಮುಡಿ ಶಿವನ ಗುಡಿ, ಬನವೆಣ್ಣೆ ಮೊದಲಿನ ಮನದನ್ನೇ, ನನಗೆ ಮೊದಲಿನ ಹೆಂಡತಿ, ನನ್ನ ಮೊದಲನೆಯ ಪ್ರೇಯಸಿನೇ ಪ್ರಕೃತಿ ವನಿತೆ ಬನವೆಣ್ಣು ಅನ್ನುತ್ತಾರೆ. ಅದರಿಂದಾಗಿ ಆ ರೀತಿಯಲ್ಲಿ ಈ ಕಬ್ಬಿಗ ಕುವೆಂಪು ಗಿರಿವನ ಪ್ರೇಮ ಸಾದೃಶ್ಯದಿಂ ಸಮರಸಂ ಸಮಹೃದಯಿ ರಾಮರಸ ಋಷಿಗೆ, ರಾಮನಿಗೆ ಸಮಾನವಾಗಿ ನಾನು ಸ್ಪಂದಿಸ್ತೇನೆ ಈ ವಿಚಾರದಲ್ಲಿ. ಇಡೀ ಕಾಡನ್ನು ನಾನು, ವನದೇಶವನ್ನು
ಸೀತಾರಾಮಣನ ಜೊತೆಯಲ್ಲಿಯೇ ಹೋಗಿ ಹೋಗಿ ಸವಿತೇನೆ ಸವಿತೇನೆ. ಸನ್ನಿಧಿಯ ಸಂಗದಿ ಮಹಿಮೆಗಾಸ್ಪದಮಾಗಿ ಮೆರೆಯುವ ಚಿತ್ರಕೂಟಾದ್ರಿಯದೋ ಕಣ್ಗೊಳಿಸುತ್ತ ಇಹುದಲ್ಲಿ ಮೇಘ ಮುದ್ರಿತ ಮಹಾಶೃಂಗ ಶಿವಲಿಂಗದೋ ಮಹಿಮೆಗಾಸ್ಪದಮಾಗಿ ಚಿತ್ರಕೂಟಾದ್ರಿಯದೋ ಕಣ್ಗೊಳಿಸುತ್ತ ಇಹುದಲ್ಲಿ ಸರ್ವೇಂದ್ರಿಯಂಗಳಿಗೆ ಮತ್ತೆ ಕವಿಯಾತ್ಮಕ್ಕೆ ಮಧುರ ಮಧುಖನಿಯವೋಲ್ ಮತ್ತೆ ರಸಧುನಿಯವೋಲ್ ಸರ್ವೇಂದ್ರಿಯಗಳಿಗೆ ಮಧುಕನಿಯವೋಲ್ ಮತ್ತೆ ರಸಧುನಿಯವೋಲ್. ಆ ಶ್ರೀರಾಮನ ಪರ್ಣಶಾಲೆ, ಆ ಪೂಜ್ಯವಾದ ಸನ್ನಿಧಿ, ಅದು ಎಷ್ಟು ಚೆನ್ನಾಗಿದೆ. ಆ ಚಿತ್ರಕೂಟಾದ್ರೆ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ. ಅದು ಕವಿಗೆ ಮೇಘಾಚ್ಛಾದಿತವಾದ ಒಂದು ಎತ್ತರದ ಪರ್ವತದ ಶಿಖರ, ಶಿವಲಿಂಗದ ಓಲ್, ಶಿವಲಿಂಗದ ಹಾಗೆ ಬಯಲುಸೀಮೆ ನಮ್ಮ ಶಿವಗಂಗೆ ಕಾಣುತ್ತಲ್ಲ, ನಾಲ್ಕು ದಿಕ್ಕಿಗೆ ನಾಲ್ಕು ರೀತಿ ಕುವಂಪು ಕಂಡದ್ದು ಮಲೆನಾಡಿನ ಶಿವಲಿಂಗ. ಮಹಾಶೃಂಗ ಶಿವಲಿಂಗದ ಓಲ್ ಯಾವ ರೀತಿಯದು? ಸರ್ವೇಂದ್ರಿಯಂಗಳಿಗೆ. ಸರ್ವೇಂದ್ರಿಯಂಗಳಿಗೆ ಅಂದರೆ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಐದು ಪಂಚೇಂದ್ರಿಯ, ಒಟ್ಟು ಮನಸ್ಸು ಸೇರಿದರೆ ಹನ್ನೊಂದು. ನಾ ಅದಕ್ಕೋಸ್ಕರ ಹೇಳೋದು ಆ ಏಕಾದಶ ಅನ್ನೋದು. ಆ ಸರ್ವೇಂದ್ರಿಯಂಗಳಿಗೆ ಮತ್ತೆ ಕವಿ ಆತ್ಮಕ್ಕೆ ಮಧುರ ಮಧುಖನೀಯವೋಲ್, ಆ ರೀತಿಯಂಥ ಅಚ್ಚುಕಟ್ಟಾದ ಜೇನನ್ನು ಸವಿದಂಥ ಒಂದು ತೃಪ್ತಿ, ಆ ಒಂದು ಶಾಂತಿ, ಆ ಒಂದು ಸೌಖ್ಯ, ಆ ಒಂದು ರಮ್ಯತೆ ಬರ್ತಾ ಇದೆ. ರಸಧುನೀಯವೋಲ್, ರಸರಸವೇ ಹರಿದೇ ಆಗನಿಸ್ತಾ ಇದೆ. ಅಂಥ ಒಂದು ಸನ್ನಿವೇಶವನ್ನು ನಾನಿಲ್ಲಿ ಕಾಣ್ತಾ ಇದ್ದೇನೆ ಅಂತಾರೆ ಕುವೆಂಪು ರಾಮನ ಪರ್ಣಶಾಲೆಯ ಸನ್ನಿವೇಶವನ್ನು ನೋಡುತ್ತಾ. ಮರಳ್ವಂತೆ ಪ್ರೇಮದಿಂ ಪರಕೆಗೈ ಕಾಯಿ ಜೀವೇಶನಂ ಕರುಣೆಯಿಂದೋವಿ ಓ ತಾಯೇ ತಾಯೇ ಪಿಂತಿರುಗಿ ಬಂದ ಮೇಲೆ ನಿನಗೀವೆನೋ ನಿರ್ತುಷ್ಟ ಪುಷ್ಟ ಸಂತುಷ್ಟ ನೈವೇದ್ಯಮಂ ನಿನಗಿಷ್ಟಮಂ ದೇವಿ ಕೈ ಮುಗಿದೆ ನಿದೋ ಗಂಗೆ ಗಂಗೆ ಇಂಥ ತರಂಗಿಣಿಗೆ ಭಿನ್ನೈಸುತ್ತಿರೆ ಸೀತೆ ಸಾರೆ ಬರೆ ದಕ್ಷಿಣ ಸಿಗತ ತಟ ವಿಪಿನ ಪಂಕ್ತಿ ಜಹ್ನು ಜಾತೆಯನುತ್ತರಿಸಿ ನಾವೆಯಿಂದಿಳಿದು ನಿಷಾಧಪತಿಯಂ ಗುಹನಂ ಬೀಳ್ಕೊಂಡು. ತನ್ನ ತಂದೆ ದಶರಥನ ಪ್ರಾಣ ಸ್ನೇಹಿತನಾದ ಗುಹ ತಾನೇ ನಾವೆಯಲ್ಲಿ ಸೀತಾರಾಮ ಲಕ್ಷ್ಮಣರನ್ನು ಕೂರಿಸಿಕೊಂಡು ದಾಟಿ ಕರೆದೊಯ್ಯಿಸ್ತಾ ಇದ್ದಾನೆ. ನದಿಯನ್ನು ದಾಟಿಸ್ತಾ ಇದ್ದಾನೆ, ಗಂಗೆಯನ್ನು. ಸೀತಾದೇವಿ ಬೇಡಿಕೊಳ್ತಾ ಇದ್ದಾಳೆ, ಕ್ಷೇಮದಿಂದ ನಾವು ವಾಪಸ್ಸು ಬರೋ ಹಾಗೆ ಮಾಡು, ಹೇಗೆ ಪ್ರೇಮದಿಂದ ಆಶೀರ್ವದಿಸು. ನಾವು ಗಣಪತಿಯನ್ನು ಸುಮುಖಸ್ಥೇಕದಂತಿಷ್ಟ ಅಂತ ಕೇಳ್ಕೊತೀವಿ ನೋಡಿ,
ಆ ರೀತಿ ನಮ್ಮನ್ನ ವಾಪಸ್ ಕರ್ಕೊಂಬತ್ತಾಯೇ ಚೆನ್ನಾಗಿ. ಕಾಯಿ ಜೀವೇಶನಂ ಕರುಣೆಯಿಂದ ಓವಿ, ನನ್ನ ಪ್ರಾಣಪತಿ ಶ್ರೀರಾಮಚಂದ್ರ ಅವನನ್ನು ಕಾಪಾಡಮ್ಮ ನೀನು ಕರುಣೆಯಿಂದ ಪ್ರೀತಿಯಿಂದ. ನಿನಗೆ ನಾನು ಹಿಂತಿರುಗಿ ಬಂದ ಮೇಲೆ ಒಳ್ಳೆಯ ಸಂತುಷ್ಟವಾದ ಪುಷ್ಟವಾದ ಅಚ್ಚುಕಟ್ಟಾದ ನೈವೇದ್ಯವನ್ನು ನಿನಗೆ ಇಷ್ಟ ಆಗುವ ರೀತಿಯಲ್ಲಿ ನಾನು ನೀಡ್ತೇನೆ. ಗಂಗೆ ಕೈ ಮುಗಿದಿದ್ದೇನೆ. ಆ ಗಂಗೆ ಅನ್ನೋ ಹೆಸರನ್ನು ಕೇಳಿದ್ರೇ ಪಾವನ ತರಂಗೆ ಅಂತ ನಮಗನ್ನಿಸ್ತದೆ. ಆ ರೀತಿ ಆ ಗಂಗಾ ತರಂಗಣಿಗೆ ಭಿನ್ನವನ್ನು ಸನ್ನಿಸ್ತಾ ಇದ್ದಾಳೆ ಸೀತೆ. ಬಂತು ದಟ ಆ ಕಡೆಯ ದಡ ಬಂದಿತು, ದಡ ಬಂದಿತು. ವಿಪಿನ ಪಂಕ್ತಿ ಸಾಲು ಸಾಲಾಗಿ ಸಾಲು ಸಾಲಾಗಿ ಕಾಣ್ತಾ ಇದೆ. ಸಹ್ಯಾದ್ರಿ ಶ್ರೇಣಿ ಕಾಣ್ತಾ ಇದೆ. ಕುವೆಂಪು ಅವರ ತೀರ್ಥಹಳ್ಳಿನ ದಾಟಿ ಕುಪ್ಪಳ್ಳಿನ ದಾಟಿ ಹೋಗ್ತಾ ಇದೆ. ನಮಗೂ ಇಲ್ಲಿ ಗಂಗಾ ನದಿಯ ಆ ಕಡೆಯ ದಾಟಿ ಕಾಡು ಕಾಣ್ತಾ ಇದೆ. ಜನ್ನು ಜಾತೆಯನ್ನು ಉತ್ತರಿಸಿ ಗಂಗೆಯನ್ನು ದಾಟಿಕೊಂಡು ನಾವೆಯಿಂದ ಇಳಿದು ಬೀಳ್ಕೊಂಡು ಗುಹನನ್ನು ಆ ಬೇಡರಧಿಪನನ್ನು ಪ್ರೀತಿಯಿಂದ ಬೇಡ್ಕೊಂಡು ಹೊರಟಿದ್ದಾರೆ. ಹೇಗೆ ಹೊರಟಿದ್ದಾರೆ? ಸೋದರ ನಿರಲ್ಕೆ ನಡುವೆ ಬರೆಸತಿ ತಾಂ ಮುಂತೆ ನಡೆಗೊಂಡ ನಡವಿ ಕೀಳ್ವಟ್ಟೆಯುಳ್ ಇಳಾತ್ಮಜಾವಲ್ಲಭಂ ನೀಲ ನೀರದ ವಿಪುಲ ವಪುವಾಗಿ ಭೀಷಣ ಧನುಷ್ಪಾಣಿಯಾಗಿ ಮಲೆ ತುದು ಮುಂದೆ ಗಿರಿಗಹ್ವರ ಭ್ರೂ ಭ್ರುಕುಟಿಯಂತೆ ಕರ್ಕಶಂ ಭೈರವಂ ಜನಸಂಗಹೀನಂ ಮಹದ್ವನಂ ಪಂತಿದೇರನ ಸೊಸೆಯ ಕಣ್ಗೆದೆಗಳರ್ಕೆಯಂ ಬೀರ್ದು ಜನಕಜೆ ಸುತ್ತಲೂ ಬೆಚ್ಚಿ ನೋಡುತ್ತಂ ಮತ್ತೆ ಎರೆಯನ ಬೆನ್ನ ತುಂಬು ಬತ್ತಳಿಕೆಯಂ ಕಂಡು ಅಳುಕ ನೀಡಾಡುತ್ತಂ ತುಂಬು ಬತ್ತಳಿಕೆಯಂ ಕಂಡಳು ಜಾಹ್ನವಿಯನ್ನು ದಾಟಿ ಆ ಕಡೆ ಕಾಲಿರಿಸಿದ್ದಾರೆ. ಹೇಗೆ ಹೋಗ್ತಾ ಇದ್ದಾರೆ? ಪಿಂತೆ ಸೋದರಂ, ಹಿಂದೆ ಲಕ್ಷ್ಮಣ ಧನುಷ್ಪಾಣಿ, ಮಧ್ಯದಲ್ಲಿ ತಾಯಿ, ನಡುವೆ ಬರೆ ಸತಿ ವೈದೇಹಿ ಸೀತೆ, ತಾಂ ಮುಂತೆ ಮಾರ್ಗದರ್ಶನಕನಾಗಿ ರಾಮಚಂದ್ರ. ಅವನು ಭವತಾರಕನೂ ಹೌದು, ಅವನು ಭವರೋಗ ಭೇಷಜನೂ ಹೌದು, ಅವನು ಭವಮಿತ್ರನೂ ಹೌದು, ಅವನು ಅಭವನ ಮಿತ್ರನೂ ಹೌದು. ಆದ್ದರಿಂದಲೇ ಅವನು ತಾಂ ಮುಂತೆ ಮುಂದೆ ಬರ್ತಾ ಇದ್ದಾನವನು. ನಡೆಗೊಂಡನ್ ಅಡವಿ ಕೀಳ್ವಟ್ಟೆಯೊಳ್ ಇಳಾತ್ಮಜಾವಲ್ಲಭಂ, ಯಾವ ರೀತಿ ನೀಲ ನೀರದ ವಿಪುಲ ವಪುವಾಗಿ ಭೀಷಣ ಧನುಷ್ಪಾಣಿಯಾಗಿ, ಅಚ್ಚುಕಟ್ಟಾದ ಧನುಸ್ಸನ್ನು ಹಿಡಿದಿದ್ದಾನೆ, ಬತ್ತಳಿಕೆ ಇದೆ, ಬಾಣ ಇದೆ, ನೀಲವಾದ ಮೈ, ಯೋಗದ ಚಿಹ್ನೆ ಇರತಕ್ಕಂಥ ಮೈ ಅದು. ಮಲೆ ತುದು ಮುಂದೆ ಯಾವ ರೀತಿ ಗಿರಿಗಹ್ವರ ಭ್ರೂ ಭ್ರುಕುಟಿಯಂತೆ, ಭ್ರೂ ಎಂದರೆ ಹುಬ್ಬು, ಭ್ರುಕುಟಿಯಂತೆ ಅಂತ ಹುಬ್ಬು ಗಂಟಿದ್ದು ಆ ರೀತಿ ಇತ್ತಂತೆ ಕಾಡು ಮುಂದೆ. ಒಬ್ಬ ಅಚ್ಚುಕಟ್ಟಾದವನಾಗೋ ಒಬ್ಬ ಅಚ್ಚುಕಟ್ಟಾದವಳಿಗೋ ಇಬ್ಬರಿಗೂ ಹುಬ್ಬು ಗಂಟಿಕ್ಕಿದ್ರೆ ಹೇಗೆ ಕಾಣ್ತದೋ ವಕ್ರ ವಕ್ರವಾಗಿ ಆ ರೀತಿಯ ಕಾಡು, ಆ ರೀತಿಯಾಗಿ ವಕ್ರ ವಕ್ರವಾಗಿ ಕಾಡ್ತಾ ಇತ್ತು. ಕರ್ಕಶಂ ಭೈರವಂ ಜನಸಂಗಹೀನಂ ಮಹದ್ವನಂ, ದೊಡ್ಡದಾದ ಕಾಡು. ಯಾವ ರೀತಿ ಪಂತಿದೇರನ ಸೊಸೆಯ ಕಣ್ಗಳಿಗೆ ಎದೆಗೆ ಅಳರ್ಕೆಯಂಬೀರ್ತು, ಹಾಗೆಯೇ ಸೀತಾದೇವಿಯ ಮನಸ್ಸಿನಲ್ಲಿ ಹಾಗೆಯೇ ಅಳುಕುಂಟಾಗ್ತಾ ಇದೆ. ದಶರಥನ ಸೊಸೆಗೆ ಅಳುಕುಂಟಾಗ್ತಾ ಇದೆ. ಹಾಗೆ ಬೆಚ್ಚಿ ನೋಡಿದ್ಲಂತೆ. ಮತ್ತೆ ಎರೆಯನ ಬೆನ್ನ ತುಂಬ, ತನ್ನ ಪ್ರೀತಿಯ ರಾಮಚಂದ್ರನ ಬೆನ್ನ ತುಂಬ ಯಾವಾಗ ಬಾಣಗಳು ಉಳ್ಳ ಬತ್ತಳಿಕೆಯನ್ನು ಬಿಲ್ಲನ್ನು ನೋಡಿದ್ಲೋ ಅಳುಕ ನೀಡಾಡುತ್ತಂ, ಅವಳಿಗೆ ಹೆದರಿಕೆ ಹೊರಟೋಯ್ತು. ಹೀಗೆಯೇ ಮುಂದುವರೆದಿದ್ದಾರೆ.
ಸಾಗಿದಳು ಹಜ್ಜೆ ಹಜ್ಜೆಯನಿಟ್ಟು ದಟ್ಟ ಪಳುವದ ಪಸುರ್ನೆಲಳು ರಸಾವೇಶಂ ನಿಳಿದ ಸಮಯದ ಕವಿಯ ರಚನೆಯ ಉದಾಸೀನತಾವೇಗದಲ್ಲಿ ಬಗೆ ಉಗದ ಓಲ್ಬಟ್ಟೆಯ ಬಳಲ್ಕೆ ರಘುನಂದನಂ ಸತಿಗೆ ನಾನಾ ವಿಚಿತ್ರಂಗಳಂ ತರುಸುಮ ವಿಹಂಗಮ ಮೃಗಂಗಳಂ ತೋರುತ್ತೆ ವರ್ಣಿಸುತ್ತೆ ವಿವರಿಸುತ್ತೆ ನಡೆಯುತ್ತಿರಲ್ ಏರ್ದತ್ತು ಪೊತ್ತು ಬಾನೆತ್ತಿಗೆ ವಿದೇಹರಾಜನ ಕುವರಿ ದಣಿದು ಸುಯಿದಳು ಢಗೆಗೆ ಮೈ ಸುರ್ಕಿ ಕೆಂಪೇರ್ದ ಮೊಗಸಿರಿಗೆ ಪಣೆಯ ಮೇಲ್ಮೂಡಿತು ಪನಿಯ ಪಂತಿ ಪಣೆಯ ಮೇಲ್ಮೂಡಿತು ಹೆಜ್ಜೆ ಹೆಜ್ಜೆಯನ್ನ ಹೆಜ್ಜೆ ಹೆಜ್ಜೆಯನ್ನ ಇಟ್ಟು ಮುಂದೆ ನಡೆದಿದ್ದಾಳೆ ಪತಿಯ ಜೊತೆಯಲ್ಲಿ ನಿಧಾನವಾಗಿ. ಕವಿ ಕುವೆಂಪು ಅವರ ಉಪಮೆ ನೋಡಿ ಇಲ್ಲಿ. ರಸಾವೇಶಂ ಇಳಿದ ಸಮಯದ ಕವಿಯ ರಚನೆಯ ಉದಾಸೀನತಾ ವೇಗದಲ್ಲಿ, ಏರು ವೇಗ ಅಸ್ಫೂರ್ತಿಯುತವಾದ ವೇಗ, ಇಳಿ ವೇಗ ಉದಾಸೀನತೆಯ ವೇಗ, ಆ ರೀತಿ ಸೀತಾದೇವಿ ನಿಧಾನಕ್ಕೆ ನಡೆದ್ಲು ಅಂತ ಕವಿ ಹೇಳ್ತಾರೆ. ಬಗೆ ಉಗದವೋಲ್ ಬಟ್ಟೆಯ ಬಳಲ್ಕೆ, ಆ ದಾರಿಯ ಆಯಾಸ ಮನಸ್ಸಿಗೆ ಹೋಗದೆ ಇರೋ ಹಾಗೆ ರಘುನಂದನಂ ರಾಮಚಂದ್ರ ಸೀತೆಗೆ ತನ್ನ ಸತಿಗೆ ನಾನಾ ವಿಚಿತ್ರಂಗಳಂ, ಅಲ್ಲಿ ನಡೀತಕ್ಕಂಥ ವ್ಯಾಪಾರ ಸೃಷ್ಟಿ ವ್ಯಾಪಾರ, ಕಾಡು ಹೇಗಿದೆ, ಎಷ್ಟು ಚೆನ್ನಾಗಿದೆ, ಏನೇನು ಮರಗಳು, ಏನು ಹೂಗಳು, ಏನು ಹಕ್ಕಿಗಳು, ಏನು ಮೃಗಗಳು, ಮಾಯವಾಗ್ತಕ್ಕಂಥ ಮೃಗಗಳು, ಜಿಂಕೆಗಳು, ಎಲ್ಲವನ್ನು ತೋರುತ್ತೆ ತೋರುತ್ತೆ ವರ್ಣಿಸುತ್ತೆ ವಿವರಿಸುತ್ತೆ ನಡೆಯುತ್ತಿರ. ಮುಂದೆ ಮುಂದೆ ಹೋಗುತ್ತಾ ಇದ್ದಾಗ ಹಾಗೆಯೇ ಬಂತು, ಹೊತ್ತು ಮೂಡಿತು ಮಧ್ಯದ ನೆತ್ತಿಗೆ, ಅಂದರೆ ಮಧ್ಯಾಹ್ನವಾಯಿತು ಅಂತ. ವಿದೇಹರಾಜನ ಕುವರಿ ದಣಿದು ಸೊಯ್ದಳು ಢಗೆಗೆ. ಆ ಬಿಸಿಲಿನ ಝಳಕ್ಕೆ ವಿದೇಹರಾಜನ ಕುಮಾರಿ ಸೀತಾದೇವಿ ಬಳದಿದ್ದಾಳೆ. ಅವಳ ಮೊದಲೇ ಕೆಂಪಾದ ಮುಖ, ಅದರ ಮೇಲೆ ಬೆವರಿನ ಹನಿಯ ಸಾಲು ಕಾಣ್ತಾ ಇದೆ. ನಾಂ ದಟ್ಟಿದತ್ತು ಮುಂಗುರುಳೋಳಿ ಬೆಳ್ಮೆಗೆ ಕಾಡು ಗಂಡಿಟ್ಟಿ ಸೋಂಕದ ತೆರದಿ ಕರ್ಮಸಿಯ ಗೆರೆಯ ಚಿತ್ತಾರಮಂ ಮೆತ್ತಿ ಬರೆದೋಲ್ ಮನಂ ಕರಗಿ ಹರಿದುದು ಕಣ್ಗಳಲ್ಲಿ ರಾಮಚಂದ್ರಂಗೆ ಮನಂ ಕರಗಿ ಹರಿದುದು ನಿರುಪಮ ಬಲಾನ್ವಿತಂ ಲಕ್ಷ್ಮಣಗೆ ನಿರ್ಬಲತೆ ಮೈದೋರಿದುದು ಕಾಣುತ ಆ ಕರುಣಕರ ದೃಶ್ಯಮ ಲಕ್ಷ್ಮಣಗೆ ನಿರ್ಬಲತೆ ಮೈದೋರಿದುದು. ಸೀತಾದೇವಿಯ ಮುಂಗುರುಳಿನ ಸಮೂಹ, ಆಕೆಯ ಒಂದು ನುಣುಪಾದ ಬಿಳಿಯ ಶರೀರ, ಅಲ್ಲಿರುವ ಒಂದು ಕಪ್ಪಾದ ಕಣ್ಣುಗಳು, ಯಾವ ರೀತಿ ಒಂದು ಚಿತ್ರ ಇದ್ದ ಕಾಣ್ತಾ ಇದ್ಲು ಸೀತಾದೇವಿ ಅಂತಾರೆ ಕವಿ. ಮನಸ್ಸಿಗೆ ಹಾಗೆಯೇ ಕರಗಿ ಹೋಯ್ತಂತೆ ರಾಮಚಂದ್ರನಿಗೆ. ನೋಡಿ ಎಂಥ ಕಾಡಿನ ವಾಸ ಬಂತಲ್ಲ ಹೆಂಡತಿಗೆ, ಎಂಥ ಒಂದು ದುಃಖ ಬಂತು. ಲಕ್ಷ್ಮಣ ಹಾಗೆಯೇ ನೊಂದ. ನಿರುಪಮ ಬಲಾನ್ವಿತಂ ಲಕ್ಷ್ಮಣಗೆ, ಅಸಾಧಾರಣವಾದ ಬಲ ಲಕ್ಷ್ಮಣಂದು, ಆದಿಶೇಷನ ಅಂಶ ಅಲ್ವಾ ಅವನು. ಅವನಿಗೆ ನಿರ್ಬಲತೆ ಮೈ ತೋರ್ತಂತೆ. ಯಾಕೆ ಅತ್ತಿಗೆ ಈ ರೀತಿಯಾಗಿ ನೋಯ್ತಾ ಇದ್ದಾಳಲ್ಲ, ಆ ಕರುಣಾಕರ ದೃಶ್ಯವನ್ನು ನೋಡಿ ನೋಡಿ.
ತರಗಲೆಯ ಮೇಲೆ ಸೀತೆ ದೊಪ್ಪನೆ ಕುಳಿತು ಉಸ್ಸೆನು ತೊರಗಿದಳ್ಮರಕೆ ಮುಚ್ಚಿದು ವಕ್ಷಿತಾಳಲಾರದ ಸೇದಿಯಿಂ ಪೇಳ್ ಎಳ್ಚರಳ್ ತುದೋ ಮುರ್ಚೆಗಂ ಬಂತೆ ಕೆಚ್ಚೆದೆಯ ಬೀರರಿರ್ವರುಂ ಇಚ್ಚೆಗೆಟ್ಟು ಮರವಟ್ಟರೆನೆ ಕುಳ್ತರೆದೆ ತಂಟು ನೀರಳ್ಕೆಯಂ ಸನ್ನೆಯಿಂ ಸೂಚಿಸಿ ತರಳೆ ನರಳೇ ಬೇಗದಿಂದೋಡಿದನ್ ಊರ್ಮಿಳಾ ಸ್ವಾಮಿ ಪಳುವಂ ನುಕ್ಕಿ ದಾರಿ ಇಳಿದು ಸರುವಿಂಗೆ ತಳಿರ ತುಂಗಲ ಬಿಚ್ಚಣಿಗೆ ಇಕ್ಕಿ ಮೆಲ್ಗಾಳಿ ವೀಸಿ ದಾಶರಥಿ ಸವಿಮಾತಿ ನಿಂ ತನ್ನ ತಳೋದರಿಯ ನೋವಿದಂ ದಾಶರಥಿ ಸವಿಮಾತಿ ನಿಂ ತಳೋದರಿಯ ನೋವಿದಂ ತನ್ನ ಮನದನ್ನೇ ನೊಂದಳಲ್ಲ ಎಂಬುದಾಗಿ ರಾಮ ನೊಂದಿದ್ದಾನೆ. ತರಗೆಲೆಯ ಒಂದು ಹಾಸನ್ನ ಹಾಸಿದ್ದಾನೆ, ಅದರ ಮೇಲೆ ಹಾಗೆಯೇ ಕುಸಿದಿದ್ದಾಳೆ, ಮರಕ್ಕೆ ಒರಗಿದ್ದಾಳೆ. ಕಣ್ಣು ಕಾಣದೇ ಇರೋ ಹಾಗೆ ತಾನಾಗೆ ಆಯಾಸದಿಂದ ಮುಚ್ಚಿಕೊಳ್ತಾ ಇದೆ. ಏನಪ್ಪ ಅಕಸ್ಮಾತ್ ಪ್ರಜ್ಞೆ ಎಲ್ಲರೂ ಸ್ವಲ್ಪ ಕಳ್ಕೊಂಡ್ಬಿಟ್ಲೋ, ಪೇಳ್ ಎಳ್ಚರ್ ಅಳ್ದುದೋ ಮುರ್ಚೆಗೆ ಎಂಬಂತೆ. ಆ ರೀತಿ ಇದ್ರೆ ನೋಡಿಬಿಟ್ರು ಇವ್ರು ರಾಮ ಲಕ್ಷ್ಮಣ ಇಬ್ಬರುವೆ ಕೆಚ್ಚದೆಯ ಬೀರ್ ಇವರು, ಇವರೇನು ಸಾಮಾನ್ಯರು ವೀರರಲ್ಲ ಇವರು. ಅಯ್ಯಯ್ಯೋ ಇದೇನು ಈ ಥರ ಆಯ್ತಲ್ಲ, ಮರವಟ್ಟರನೇ ಕುಲ್ಟರ್ ಎದೆ ತಂಟು. ಅವ್ರಿಗೂ ಏನು ತೋಚಲಿಲ್ಲ, ಹಾಗೆ ಕೂತ್ಕೊಂಡ್ರು. ಮತ್ತೆ ಮತ್ತೆ ಸೀತಾದೇವಿ ನೀರಳ್ಕೆಯಂ ಸನ್ನೆಯಂ ಸೂಚಿಸೆ ಮೆಲ್ಲಗೆ ಹಾಗೆಯೇ ಬಾಯಾರಿಕೆ ಅನ್ನೋ ಥರ ತೋರಿಸಿದಾಗ ಲಕ್ಷ್ಮಣ ಊರ್ಮಿಳಾ ಸ್ವಾಮಿ ಪಳುವಂ ನುಗ್ಗಿ ಅಲ್ಲಿದ್ದ ಮೆದೆ ಆ ಮೆಳೆ ಏನಿತ್ತೋ ಮೆಳೆಯನ್ನು ದಾರಿ ಮಾಡಿಕೊಂಡು ಇಳಿದು ಹೋಗಿ ನೀರು ತರಕ್ಕೆ ಹೋಗಿದ್ದಾನೆ. ತಳಿರ ತೊಂಗಲ ಬಿಜ್ಜಣಿಕೆ ಇಕ್ಕಿ, ಇವನು ರಾಮಚಂದ್ರ ಏನು ಮಾಡಿದ್ದಾನೆ, ಚಿಗುರಿನ ಗುಂಪು ಇತ್ತಲ್ಲ ಅಲ್ಲಿದ್ದಂಥ ಚಿಗುರಿನ ಗುಂಪು ಅದರ ಬೀಸಣಿಗೆಯನ್ನು ಮಾಡಿ ಹಾಗೆಯೇ ಮೆಲ್ಗಾಳಿ ಬೀಸಿ ಅವಳಿಗೆ ಗಾಳಿಯನ್ನು ಬೀಸಿದ್ದಾನೆ. ಹಾಗೆಯೇ ಒಂದು ರೀತಿ ಸಮಯಾಗಿ ಮಾತನಾಡಿಸ್ತಾ ಇದ್ದಾರೆ. ದೊನ್ನೆಗೈದೆಲೆಯೊಳಗೆ ಮೈದು ನಂ ತಂದೀಯ ತಣ್ಣೀರ ನೀಂಟಿ ಸುಗಸಿದಳು ಶುಶ್ರೂಷೆಗಾರಾಮನೆರ್ತೆಯನ್ನೇ ಮೇಲಲ್ಲಿಂದೆ ನಡೆದಲ್ ಆಮೆಲ್ಲನು ಈಯನೆ ಮೂವರು ಮೆರೆದುದು ಅನ್ನೆಗಂ ವನರಮ್ಯಗಿರಿ ಪಂಕ್ತಿಯಿಂದೆ ಪರಿವೃತಮಾಗಿ ರವಿಕರೋಜ್ವಲ ಸಲಿಲ ಚಂಚಲತೆಯಿಂ ನಿಂಚಿ ರಾಜೀವ ರಾಜಿಯಿಂ ರಾಜಿಪ ಸರೋವರಂ ಮುಂದೆ ಕೈಕಾಲ್ಮೊಗಂ ತೊಳೆದರ್ ಉಂಡರ್ ಕುಹನ ಕುಟ್ಟ ಬುತ್ತಿಯನ್ ಆಸರಂಗಳೆಯೇ ಮಲಗಿದರ್ ತೀರದೆಳಗರುಗೆ ಹಾಸಿನೊಳಲ್ಲಿ ಮಲಗಿದರ್ ಕರಿನೆಳಲ ಹಿರಿಕೊಡೆ ಬಿಡಿದ ಹೆಮ್ಮರದ ಬುಡದಲ್ಲಿ ತಿರೆತಾಯ ತಂಪು ಮಡಿಲಲ್ಲಿ ಮೂವರು ಮಲಗಿದರು. ಅಷ್ಟರಲ್ಲಿಯೇ ಓಡೋಡಿ
ಕೆಳಗಿಳಿದು ದಿಣ್ಣೆಯೇರಿ ಹೊಗೆ ಹೊಕ್ಕು ಹಾಗೆಯೇ ಹುಡುಕಿ ಆ ಒಂದು ನೀರು ಇದ್ದಂಥ ಪ್ರದೇಶವನ್ನು ಕಂಡುಕೊಂಡಂಥ ಲಕ್ಷ್ಮಣ ದೊನ್ನೆಗಳನ್ನು ತಾವರೆಯ ಪತ್ರದಲ್ಲಿ ಮಾಡಿ ದೊನ್ನೆಗಳನ್ನು ತೆಗೆದುಕೊಂಡು ಬಂದು ದೊನ್ನೆಗಳಲ್ಲಿ ನೀರನ್ನು ಹಿಡ್ಕೊಂಡು ಬಂದು ಕೊಟ್ಟ. ಆ ತಣ್ಣೀರನ್ನು ಹಾಗೆಯೇ ಸೀತಾದೇವಿ ಕುಡಿದ್ಲಂತೆ, ತುಂಬ ಸಂತೋಷ ಪಟ್ಕೊಂಡ್ಳು. ಆ ಸೇವೆ ಮಹಾನುಭಾವ ಲಕ್ಷ್ಮಣ ಕೊನೆ ತನಕಲೂ ಹೀಗೆ ಮಾಡ್ತಾನೆ. ಅವನು ಹೇಳಿದ್ದ ರಾಮಚಂದ್ರನಿಗೆ, ನೀನು ಕಾಡಿಗೆ ಹೋದಾಗ ನಾನು ನಿನ್ನ ಜೊತೆ ಬರೋದಕ್ಕೆ ಯಾತಕ್ಕೆ ಬರ್ತೀನಿ ಅಂದರೆ ನಿನ್ನ ಸೇವೆ ಮಾಡೋದಕ್ಕೆ. ಆ ಶುಶ್ರೂಷೆಗೆ ರಾಮನಿರ್ದೆಯನ್ನೇ ಒರಗಿದ್ಲು ಸೀತಾದೇವಿ. ಹಾಗೆಯೇ ನಿಧಾನಕ್ಕೆ ಮೂವರು ನಡೆದರು. ನಡೆದು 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 ನೋಡಿದ್ರೆ ಆಮೇಲೆ ನೋಡ್ತಾರೆ ಎದುರಿಗವರಿಗೆ ಒಂದು ಒಳ್ಳೆಯ ರಾಜೀಮ್ ರಾಜಿಪ ಸರೋವರಂ, ಮುಂದೆ ನೀಲ ನೀರು ಉಳ್ಳಂಥ, ಯಾವುದೇ ಕಲ್ಮಶ ಇಲ್ಲದಂಥ, ತಾವರೆ ಎಲೆಗಳು ಹೂವುಗಳು ಉಳ್ಳಂಥ, ಅಚ್ಚುಕಟ್ಟಾದ ತರಂಗಗಳು ಉಳ್ಳಂಥ ಒಳ್ಳೆಯ ಸರೋವರವನ್ನು ನೋಡಿದ್ದಾರೆ. ಕೈಕಾಲ್ಮುಖವನ್ನೆಲ್ಲ ತೊಳೆದರು, ಗುಹ ಕೊಟ್ಟಿದ್ದಂಥ ಊಟದ ಬುತ್ತಿಯನ್ನು ತೆಗೆದುಕೊಂಡರು, ಊಟ ಮಾಡಿದರು. ಆಸರಂಗಳೆಯ ಮಲಗಿದ ಆಯಾಸ ಆಗಿತ್ತು. ಹಾಗೆಯೇ ತೀರದ ಎಳಗರುಕೆ ಹಾಸಿನೋಳು, ಆ ಸರೋವರದ ದಡದಲ್ಲಿದ್ದಂಥ ಗರುಕೆಯ ಹಾಸಿಗೆಯ ಮೇಲೆ ಹಾಗೆ ಮಲಗಿದ್ದಾರೆ. ತಿರೆತಾಯ ತಂಪು ಮಡಿಲಲ್ಲಿ, ಭೂಮಿ ತಾಯಿಯ ತಂಪಾದ ಆ ಸೋಗಿಲಲ್ಲಿ ಮೂರು ಜನ ಮಲಕೊಂಡಿದ್ದಾರೆ. ಲಕ್ಷ್ಮಣ ಸ್ವಾಮಿ ಮಲಗಿದ್ನೆ? ಖಂಡಿತ ಲಕ್ಷ್ಮಣ ಸ್ವಾಮಿ ಮಲಗಿರಲ್ಲ, ಅವನು ಎಚ್ಚೆತ್ಕೊಂಡೇ ಇರ್ತಾನೆ. ಅವನು ಮಲಗಿದ್ದೇನೆ, ಕವಿಗಳು ಹೇಳ್ತಾರೆ ಅಭಿಷೇಕ ಆಗುವಾಗ, ರಾಮನ ಅಭಿಷೇಕ ಆಗುವಾಗ ಲಕ್ಷ್ಮಣ ತೂಗುಡಿಸಿದ ಅಂತ ಹೇಳ್ತಾರೆ ಕವಿಗಳು. ಅಲ್ಲಿ ತನಕ ಅವನು ನಿದ್ದೆ ಮಾಡಿದವನಲ್ಲ. ಅವನು ರಾಮ ಸೀತೆಯರು ಮಲಗಿದ್ರೆ ಕಾಯ್ದುಕೊಂಡು ಸೌಮಿತ್ರಿ ಅಲ್ಲೇ ಇದ್ದಾನೆ. ಆ ಸರೋವರದ ಸೊಬಗನ್ನು ಮತ್ತೆ ಕವಿಗಳು ವರ್ಣಿಸ್ತಾ ವರ್ಣಿಸ್ತಾ ಚಿತ್ರಕೂಟವನ್ನು ಹೀಗೆ ವರ್ಣಿಸಿದ್ದಾರೆ. ಅಲರ್ವಕ್ಕಿಗಳ್ ಮತ್ತೆ ಕೊಂಚೆಯಂಚೆಗಳಿಂ ಇಂಪುಜೋಗುಳವನುಲಿದಾಡಿದಳ್ ತೀರಮಂ ತಟ್ಟಿತೆರೆಗೆಗಳಿಂದೆ ಚಪ್ಪಳೆಯಿಕ್ಕಿದಳ್ ಮುದ್ದಾಡಿ ತೂಗಿದಳ್ ಅಲರ್ವಕ್ಕಿಗಳ್ ಕೊಂಚೆಯಂಚೆಗಳಿಂ ಇಂಪು ಜೋಗುಳವನುಲಿದಾಡಿದಳ್ ನಿದ್ದೆ ದೊಟ್ಟಿಲೊಳಿಟ್ಟು ಆ ಮೂವರಂ ಶ್ರೀಮಂತರಂ ಆಸರೋವರ ಶ್ರೀ ಅಲರ್ವಕ್ಕಿಗಳ್, ನೀರು ಹಕ್ಕಿಗಳು, ಗಾಳಿಯಲ್ಲಿ ಹಾರಾಡುವ ಹಕ್ಕಿಗಳು, ಹೂವಿನ ಜೊತೆ ಇರತಕ್ಕಂಥ ಹಕ್ಕಿಗಳು, ಅಂಚೆ ಕೊಂಚೆ ಅಲ್ಲಿ ಇರತಕ್ಕಂಥ ಬಾತುಕೋಳಿಗಳು, ಹಂಸಗಳು, ಆ ಇಂಪಿನ ಜೋಗುಳ, ಅವುಗಳ ಕಲರವ, ಇಡೀ ಸರೋವರದ ಲಕ್ಷ್ಮಿ ಕವಿ ಹೇಳ್ತಾರೆ ಅವಳೇ ಇವರು ಮೂರು ಜನನ್ನು ಚಪ್ಪಾಳೆ ಹಾಕಿ ಜೋಗುಳ ಹಾಡಿ ಮಲಗಿಸಿದ್ಲು ಅಂತಾರೆ. ತೀರಮಂ ತಟ್ಟಿ ತೆರೆಗೈಗಳಿಂದೆ ತನ್ನ ತರಂಗದ ಕೈಗಳಿಂದ ಆ ಒಂದು ದಡಿಯನ್ನು ತಟ್ಟಾ ಚಪ್ಪಳೆ ಇಕ್ಕಿದಳ್ ಮುದ್ದಾಡಿ ತೂಗಿದಳ್. ಅರಣ್ಯದ ಆ ಸೊಂಪಿನ ಆ ಸರೋವರದ ಲಕ್ಷ್ಮಿ ರಾಮ ಸೀತೆ ಲಕ್ಷ್ಮಣರನ್ನೂ ಸಹ ಮೂವರನ್ನೂ ಸಹ ತನ್ನ ನಿದ್ದೆಯ ತೊಟ್ಟಿಲಲ್ಲಿ ಇಟ್ಟು ತೂಗಿದಳು